charge. None of you will survive. ಕೆಲವು ನಿಮಿಷಗಳಲ್ಲಿ ಟ್ರೂಪ್ಸು ಚಾರ್ಜ್ ಮಾಡೋಕ್ಕೆ ಆರ್ಡರ್ ಸಿಗುತ್ತೆ ಟ್ರೂಪ್ಸ್ಗೆ, ನೀವೆಲ್ಲ ಸತ್ತೋಗ್ತೀರಾ, ನೀನು ಅದನ್ನು ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸರೆಂಡರ್ ಆಗಿಬಿಡ್ರಿ, ಎಲ್ಲರನ್ನೂ ಬಿಡ್ತೀವಿ ಅಂತ. ಎಲ್ಲರನ್ನೂ ಡಿಟೈನ್ ಮಾಡ್ತೀವಿ ಅಂದರೆ ಬಂಧಿಸ್ತೀವಿ, ಆದರೆ ಯಾರನ್ನೂ ಏನೂ ಮಾಡಲ್ಲ ಅಂತ ಗ್ಯಾರಂಟಿ ಏನು ಅಂತ ಕಾರಣ. ಯಾ, ನಾನು ನಿನ್ನ ಆಫರ್ನ ಆಕ್ಸೆಪ್ಟ್ ಮಾಡಿದ್ರೆ ನಿನ್ನ ಮಾತು ಉಳಿಸ್ಕೋತೀನಿ ಅಂತ ಏನು ಗ್ಯಾರಂಟಿ ಅಂತ. ಅದಕ್ಕೆ ಅವನು ಅದಕ್ಕೆಲ್ಲ ನಿಮಗೆ ಚಾನ್ಸ್ ಇಲ್ಲ ಅಂತ. ಓಕೆ, ನಂಗೆ ಸಹಾಯಕ್ಕೆ ಏನು ಭಯ ಇಲ್ಲ ಅಂತ ಹೇಳ್ತಾರೆ. You seem to really care about her. Oh, okay. So North bage kelthara. Do you? Avul bage ninge tumba care ide. Avulin saayak bidtiya nino anta. You could forget about all this. Heltane. Basically start a new life someplace else just the two of you. Okay, ani ibro ellar hogi ibre bodukobodu. Her life's in your hands, Marcus. Avul jeeva nin kelide anta heltane. Question mark. You asking me to betray my people? Exactly. I am offering you the chance to save your people. Namma jana nam janak nan mosa madbeku anta heltidya ninu anta. The only thing you can save now are the lives of those around you. Let's refuse. I'd rather die here. Yeah. Than betray my And saitin guru but namma jana nanano. Sign your own death warrant. ನಮ್ಮ ಜನಕ್ಕೆ ನಾನು ಮೋಸ ಮಾಡಲ್ಲ ಅಂತ ಹೇಳ್ಬಿಟ್ಟ. ಫೈನ್, ನಿನ್ನ ಡೆತ್ ವಾರಂಟ್ ನೀನೇ ಸೈನ್ ಮಾಡಿದ್ಯಾ ಇವಾಗ ಅಂತ ಅಂದ್ಬಿಟ್ಟು ಹೋದ ಅವನು. ನೋಡೋಣ ಏನು ಆರ್ಡ್ರ್ ಮಾಡ್ತಾರೆ ಅಂತ. ಆರ್ಡ್ರ್ ಮಾಡ್ತಾರೋ ಇಲ್ಲ ಜರ್ನಲಿಸ್ಟು ಅವ್ರ ನ್ಯೂಸ್ ಮೂಲಕ ಬೇರೆ ಏನಾದರೂ ಚೇಂಜ್ ಆಗತ್ತೋ ಏನೋ ಗೊತ್ತಿಲ್ಲ. ಅಯ್ಯಪ್ಪ, ಇನ್ನು ಕಾರ್ನರ್ ಸೀನ್ ಏನಾಗಿದೆ ಗೊತ್ತಿಲ್ಲ. ಕಾರ್ನರ್ ಏನು ಮಾಡ್ತಾ ಇದ್ದಾನೆ ಅದು ಗೊತ್ತಿಲ್ಲ. ಏನಾಯಿತು ಅಂತ ಕೇಳ್ತಿದ್ದಾಳೆ. ಸೊ ಫುಲ್ ಎಕ್ಸ್ಪ್ಲೇನ್ ಮಾಡ್ತಾ ನೀವ ಪಕ್ಕ. The humans are about to launch an attack. ಯಾ, ಅಟ್ಯಾಕ್ ಮಾಡ್ತಾ ಇದ್ದಾರೆ ಇನ್ನು ಸ್ವಲ್ಪ ಹೊತ್ತಿಗೆ. ನಾವು ಅವರಿಗೆ we are not afraid. ನಮಗೆ ಭಯ ಇಲ್ಲ ಅನ್ನೋದನ್ನ ತೋರಿಸೋಣ. We must die today. ನಾವು ಸಾಯ್ಬೇಕು ಅಂತಿದ್ರೆ ಇವತ್ತು. Then we will die free. Yes, ನಾವು ಸ್ವತಂತ್ರರಾಗಿ ಸಾಯ್ತೀವಿ. Shit, man. Oh shit. Your friend's life is in your hands. Oh shit. Oh, now it's time shit. To decide what matters most. Him or the revolution. Don't listen to him. Everything this fucker says is a lie. Whoa, Hank. Hank. I'm sorry, Hank. You shouldn't have got mixed up in all this. Forget about me. Do what you have to do. Guys, actually Hank go convince Marana. I used to be just Hank like you. Hank go ಮನುಷ್ಯರ ವಿರುದ್ಧ ಆಗಿದ್ದಾನೆ. Very moving, Connor. Whoa. But I'm not a deviant. I'm a machine designed to accomplish a task, and that's exactly what I am going to do. Guys, Connor first thing ಮಾತಾಡ್ತಾ ಇದ್ದ, ಹಂಗೆ ಮಾತಾಡ್ತಾ ಇದ್ದಾನೆ ಇವನು. Enough talk. ಹೊಸ ಕಾರ್ನರ್. It's time to decide who you really are. Are you going to save your partner's life? Or are you going to sacrifice him? ಸೇವ್ ಮಾಡ್ತೀಯಾ, ಸ್ಯಾಕ್ರಿಫೈಸ್ ಮಾಡ್ತೀಯಾ ಅಂತ. ಹ್ಯಾಂಕ್ನ ಸೇವ್ ಮಾಡ್ಬೇಕು ನಾವು, ಆ್ಯಕ್ಚುಲಿ ಮಾಡಲೇಬೇಕು ಇಬ್ರು. ಆಲ್ರೈಟ್, ಯು ವಿನ್. ಹೋಲಿ ಶಿಟ್. ಫೈಟಾ ಏನು ಗುರು ಇದು? ಇವಾಗ ಯಾರು ಅಂತಾನೆ ಗೊತ್ತಿಲ್ಲ. I'm the real Connor. Oh shit.
One of you is my partner. Shit. The other is a sack of shit. Question is, who's who? Exactly. What are you doing, Hank? Obba nan partner innoba. I'm the real Connor. Shit nan maga. Give me the gun and I'll die. Yaru. Yaru anta gottilla nange anta. Guys, nangu godagtilla yaru anta. Why don't you ask us something? Something only the real Connor would know. Yeah. Nijwad Connor gottirodan matra on question kelo anta. Jimmy's bar. I checked 4 other bars before I found you. We went to the scene of a homicide. The victim's name was Carlos Ortiz. Shit. He uploaded my memory. What's so my dog's name? Full memory upload maadibidiyane. Sumo. Sumo. His name is Sumo. Yes. I knew that too. Yes. Yes. Nangu gottadu anta ivunu. ಇವನಿಗೆ ಗೊತ್ತಿಲ್ಲದೆ ಇರೋದು ಇವಾಗ ಏನು ಗುರು ಲಿಯೋ ಕರೆಕ್ಟ್ ನೋ ಕೋಲ್ ಆಂಟನಿ ಗೇಬ್ರಿಯಲ್ ಕೋಲ್ ಓಕೆ ಕೋಲ್ ಹಿಸ್ ನೇಮ್ ವಾಸ್ ಕೋಲ್ ಅಂಡ್ ಹಿ ಜಸ್ಟ್ ಟರ್ನ್ 6 ಅಟ್ ದಿ ಟೈಮ್ ಆಫ್ ದಿ ಆಕ್ಸಿಡೆಂಟ್ ಇಟ್ ವಾಸ್ನಟ್ ಯುವರ್ ಫಾಲ್ಟ್ ಲೆಫ್ಟಿನೆಂಟ್ ಶಿಟ್ ಎ ಟ್ರಕ್ ಸ್ಕಿಡ್ಡ್ ಆನ್ ಎ ಶೀಟ್ ಆಫ್ ಐಸ್ ಅಂಡ್ ಯುವರ್ ಕಾರ್ ರೋಲ್ಡ್ ಓವರ್ ಆಕ್ಸಿಡೆಂಟಲ್ ಸತ್ತೋಗಿರ್ತಾನೆ ಗೈಸ್ ಆ ಎಪಿಸೋಡ್ ನೋಡಿಲ್ಲ ಅಂದರೆ ಫಸ್ಟ್ ಅವ್ರು ನೋಡಿ ಅದೇ ಎಪಿಸೋಡಲ್ಲಿ ಸುಮೋ ಕೂಡ ಇಲ್ಲ ಆಂಡ್ರಾಯ್ಡ್ ಹ್ಯಾಡ್ ಟು ಟೇಕ್ ಕೇರ್ ಆಫ್ ಹಿಮ್ ಕೋಲ್ ಡಿಡ್ನ್ ಮೇಕ್ ಇಟ್ ಆಕ್ಸಿಡೆಂಟ್ ಆಗಿ ಅವ್ನ ಮಗ ಸತ್ತೋಗಿರ್ತಾನೆ ಯು ಥಿಂಕ್ ಒನ್ ಆಫ್ ಅಸ್ ಇಸ್ ರೆಸ್ಪಾನ್ಸಿಬಲ್ ಫಾರ್ ಯುವರ್ ಸನ್ಸ್ ಡೆತ್ ಕೋಲ್ ಡೈಡ್ ಬಿಕಾಸ್ ಎ ಹ್ಯೂಮನ್ ಸರ್ಜನ್ ವಾಸ್ ಟೂ ಹೈ ಆನ್ ರೆಡ್ ಐಸ್ ಟು ಆಪರೇಟ್ ಹಿ ವಾಸ್ ದ ಒನ್ ದಟ್ ಟುಕ್ ಮೈ ಸನ್ ಫ್ರಮ್ ಮಿ Him in this world where the only way people can find comfort is with a fistful of powder. I knew about your son too. Oh. I would have said exactly the same thing. Don't listen to him, Hank. I'm the one who Shabash. Super. Yeah, I've learned a lot since I met you, Connor. Maybe there's something to this. Maybe you really are alive. Maybe you'll be the ones to make the world a better place. Super. Guys, Hank go Android kadagena yavaglunu. Adu do what you got to do. Especially you know Connor avalna shoot madla nodi avaginda. Shoot madididre bere na scene irthitto. Ellarnu convert martane iga. Next iradu habba nan magandu. Yes. Wake up! Wake up, wake up. Wake Super. Up, wake up. Wake up, wake up. Wake up, wake up. Wake up, wake up. Wake up. Wake up. Wake up. Wake up. Guys, there's Jana there, Len. Saurar Jana there, Guru. Yappa. ಓಕೆ ರೀಕಾಲ್ ಸೆಂಟರ್ ಡೌನ್ ಟೌನು ವಾಪಸ್ ಮತ್ತೆ ಕಾರ ಶಿಟ್ ಮ್ಯಾನ್ ಏನು ಶಿಟ್ ಮ್ಯಾನ್ Oh, Connor, Alice, no, no, Alice, don't move. But I'm scared. Reassure. I know you're scared, Alice, but you have to trust me. Stay where you are, okay? Whatever happens, don't move. Don't leave me all alone, Kara. I can't. I can't. Hey, Guru, Alice, na join na gud na no. Inan maga illa idane. Okay, talk to Jerry. I can help you, Carl. Guys, nobody have lip movement madadangena maatadkotaidare. Okay, guards attention nanu enaru maartini. Create diversion, okay? Okaran join aagbod ninu anta. Mostly Jerry will sacrifice himself.
they going to do with us? Shit. ನಾವು ಯಾಕೆ ಇದ್ದೀವಿ, ಏನು ಮಾಡ್ತಾರೆ, ಏನು ಮಾಡ್ತಾರೆ ನಮಗೆ ಅಂತ ಕೇಳ್ತಾಳೆ. ಶಿಟ್ ಗೈಸ್, ಇವಾಗ ನಾವು ಜಾಯಿನ್ ಆಗಬೇಕು. ಎಸ್ ಜೆರ್ರಿ, ಡೈವರ್ಷನ್. ಏನ್ ಗುರು ನೆಕ್ಸ್ಟ್ ಕತೆ? ಓಕೆ, ಟಾಕ್ ಟು ಲೂಥರ್. ಎಲ್ಲಿದ್ದಾನೆ ಲೂಥರ್? ಅಲ್ಲಿದ್ದಾನೆ. I won't let them kill you, Carol. I won't let them destroy the only people I love. ನಾನು ನಿಮ್ಗೆ ಏನೂ ಆಗಕ್ಕೆ ಬಿಡಲ್ಲ ನಾನು ಅಂತ ಹೇಳ್ತಾನೆ ಲೂಥರು. ನಿನ್ನನ್ನು ನೀನು ಸ್ಯಾಕ್ರಿಫೈಸ್ ಮಾಡೋಕ್ಕಾಗಲ್ಲ, ಬೇರೆ ಯಾವುದೋ ದಾರಿ ಹುಡ್ಕೋಣ ಅಂತ. ಬೇರೆ ಏನೂ ದಾರಿ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಐ ಡೂ ಇಟ್ ಅಂತ ಹೇಳ್ತಾ ಇದ್ದಾನೆ. ಎಸ್ಕೇಪ್ ರೂಟಾ? ಓಕೆ. ಏನಿದೆ ಗುರು? ಇಲ್ಲೊಬ್ಬ ಲೆಫ್ಟಲ್ಲಿ ಇದ್ದಾನೆ. ಲೂಥರ್ ಅವನನ್ನು ಅವ್ನು ಸ್ಯಾಕ್ರಿಫೈಸ್ ಮಾಡ್ಕೋತಾ ಇದ್ದಾನೆ. ನಾವು ಇಲ್ಲಿಂದ ತಪ್ಪಿಸ್ಕೋಬೇಕೀಗ. ಓ ಶಿಟ್. ಸೂಪರ್ ಕಾರ, ಸೂಪರ್. ಶೇಟ್ ಮ್ಯಾನ್, ಮ್ಯಾಶ್ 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 ಮ್ಯಾಶ್. ಒಡಿ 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 ಒಡಿ. ಶೇಟ್, ಗನ್ ಯಾರಕ್ಕೆ ಪಾಯಿಂಟ್ ಆಗಿದೆ ಗುರು? ಓ ಸೂಪರ್, ಶಬಾಶ್. ಓ ಮೈ ಗಾಡ್ ಗೈಸ್, ಇಲ್ಲಿ ನೋಡಿ ಎಲ್ಲರೂ ಹೆಂಗೆ ಹಾಕಿದ್ದಾರೆ ಅಂತ. ಯಪ್ಪ, ವಿ ಆರ್ ರಿಸೀವಿಂಗ್ ಪರ್ಟಿಕ್ಯುಲರ್ಲಿ ಗ್ರಿಮ್ ನ್ಯೂಸ್ ಫ್ರಮ್ ಡಿಟ್ರಾಯ್ಟ್. ಜಾಸ್, ಯು ಆರ್ ಆನ್ ಲೈವ್, ವಾಟ್ಸ್ ಹ್ಯಾಪನಿಂಗ್ ಡೌನ್ ದೇರ್? ವಿ ಆರ್ ಇಂಟರಪ್ಟಿಂಗ್. ಏನಾಗ್ತಾ ಇದೆ ಡಿಟ್ರಾಯ್ಟ್ ಅಲ್ಲಿ ಅಂತ ಹೇಳ್ತಾನೆ. ಜಾಸ್, ಯೆಸ್ ಮೈಕಲ್, ದಿ ಆರ್ಮಿ ಹ್ಯಾಸ್ ಜಸ್ಟ್ ಲಾಂಚ್ಡ್ ಅನ್ ಅಟ್ಯಾಕ್ ಆನ್ ದಿ ಬ್ಯಾರಿಕೇಡ್, ಡಿಸ್ಪೈಟ್ ದಿ ಫ್ಯಾಕ್ಟ್ ದಟ್ ದಿ ಡಿವಿಯಂಟ್ಸ್ ವರ್ ಪ್ರೊಟೆಸ್ಟಿಂಗ್ ಪೀಸ್ಫುಲ್ಲಿ. ನೋಡಿ, ಆರ್ಮಿ ಹ್ಯಾವ್ ಅಪರೆಂಟ್ಲಿ ಡಿಸೈಡೆಡ್ ಟು ಪುಟ್ ಅನ್ ಎಂಡ್ ಟು ದಿ ಡಿವಿಯಂಟ್ಸ್ ಡೆಮೋನ್ಸ್ಟ್ರೇಷನ್ ಬೈ ಫೋರ್ಸ್. ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅವ್ರು ಏನೋ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ ಆದ್ರೂ ಅಂತ ರಿಪೋರ್ಟ್ ಆಗ್ತಾ ಇದೆ. ಹಾರ್ಟ್ ಪ್ಲಾಜಾ ಡೌನ್ ಟೌನ್ ಮತ್ತೆ ಬಂದ್ವಿ. ಓ ಶಿಟ್ ಶಿಟ್, ಇನ್ನೊಂದು ಬಂತ. ಶಿಟ್ ಮ್ಯಾನ್. ಬಂದರು ಆರ್ಮಿಯವರು. ಸೂಪರ್ ಮಾರ್ಕಸ್, ರಿಯಲ್ ಹೀರೋ ಬ್ರೋ. ನೋಡಿ, ಅವನು ಅಟ್ಯಾಕ್ ಮಾಡ್ತಾ ಇಲ್ಲ ಬಟ್ ಸೇವ್ ಮಾಡ್ತಾ ಇದ್ದಾನೆ. ಆರ್ಮಿಯವರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಸೂಪರ್, ವಾವ್. ಇಸ್ ಬ್ರಿಲಿಯಂಟ್ ಅಲ್ಲ. ಎಕ್ಸಾಕ್ಟ್ಲಿ, ಅಟ್ಯಾಕ್ ಮಾಡಲ್ಲ, ಶೂಟ್ ಮಾಡಕ್ಕೆ ಅವನಿಗೇನು ಇಷ್ಟ ಇಲ್ಲ.
Oh shit. சியா கும்பிடுறான். இல்லை நம்ம கார்னர் ஆர்மி பரத்தா சிங், லெட் சிங் அ சாங். எஸ், லாங் லிவ் ரெவல்யூஷன் கைஸ், லாங் லிவ் ரெவல்யூஷன். Wait a minute, something's happening. Oh, இதுன் லைவ் மாட்டார் அன்சத்திகா ஸ்வல்ப ஹொத்து ஹோல்ட் மாடி. ஓகே, கஞ்செல்லாம் டவுன் மாடிதரு, எல்லாம் சரி ஹோகத்தே. Man, everything will be all right. Everything will be all right. North Hartala, just a little while longer. Okay, fight on just a little while longer. Super. Just a little while longer. Wow. Incredible. The deviants. The deviants are singing. Yes. Deviants ella haartidare anta reporter report maartidane. Idanna presidentu nortare pakka. Ella jananu nortare. ஃபுல் ஃபுல் ஹார்மோனியில் ஆடுத்தாரு. வாவ். ஹே ஜோஸ், சைமன். வாவ். Shit. At dawn today, November 11th, 2038, thousands of androids invaded the city of Detroit. Amen. According to our sources, they originated from CyberLife warehouses believed to have been infiltrated by deviants. Given their overwhelming numbers and the risk of civilian casualties, I have ordered the army to retreat. Okay. The evacuation of the city. So guys, CyberLife and Connor karkum bandu badnala savraru androids da athwa deviants. ಅಟ್ಯಾಕ್ ಮಾಡಕ್ ಹೋದ್ರೆ ಸಮಸ್ಯೆ ಆಗತ್ತೆ ಅನ್ನೋ ಕಾರಣಕ್ಕೆ ಆರ್ಮಿನ ವಾಪಸ್ ಬನ್ನಿ ಅಂತ ನಾನೇ ಕರೆದ್ಬಿಟ್ಟಿನಿ. ಇನ್ ಸ್ವಲ್ಪ ಹೊತ್ತಿಗೆ ಪಾರ್ಲಿಮೆಂಟ್ ಅಲ್ಲಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಅಂತ. I know that public opinion is united in its desire to take Detroit back. Okay. We will fight them with all our strength. ಫ್ರೀಡಮ್ ಬೇಕು ಅಂತ ಹೇಳಿದ್ರು, ಬಟ್ ಇವತ್ತು ಏನ್ ಮಾಡಿದ್ರು ನೋಡಿ ಅಂತ. Humanity is about to face its most important battle. Okay. One that will lead to our victory or our extinction. Okay. May God bless you and may God bless the United States of America. Outside recall center. The humans are abandoning the camp. We won. Come on, man, where is Marcus, bro? You should speak to them. Me? Marcus is gone, and everyone from Jericho is dead. You're the one who defeated the humans. You're the one who awakened us, Connor. Hmm.
ಗೈಸ್, ಅವ್ನು ಹೇಳ್ದ ಮಾರ್ಕಸ್ಸು ಸತ್ತಿದ್ದಾನೆ, ಜೆರಿಕೋ ಹೋಗ್ಬಿಟ್ಟಿದೆ, ನೀನು ನಮ್ಮನ್ನೆಲ್ಲ ಎಬ್ಬಿಸಿದ್ದು, ಸೊ ನೀನು ನಮ್ಮ ಲೀಡರು, ನೀನು ಇವಾಗ ಮಾತಾಡಬೇಕು ಅಂತ. ಆ್ಯಂಡ್ ಆ ಕ್ಯಾಂಪ್ನ ಎಲ್ಲ ಅಬಾಂಡನ್ ಮಾಡಿಬಿಟ್ಟಿದ್ದಾರೆ, ಹ್ಯೂಮನ್ಸ್ ಎಲ್ಲ ಹೊರಟ್ಬಿಡಿದ್ದಾರೆ ಅಂತ ಹೇಳ್ದ ಅವನು. ಶೆಟ್ ಶೆಟ್ ಶೆಟ್, ಏನಾಯ್ತು ಗುರು, ವಾಟ್ ಹ್ಯಾಪನ್? ಓ, ವಾಪಸ್ ಅಮಾಂಡಾ ಅಮಾಂಡಾ ಅಮಾಂಡಾ. ವೆಲ್ ಡನ್ ಕಾನರ್, ಎವ್ರಿಥಿಂಗ್ ವೆಂಟ್ ಅಕಾರ್ಡಿಂಗ್ ಟು ಪ್ಲಾನ್. ವಾಟ್ ಪ್ಲಾನ್? ಯು ಬಿಕಮಿಂಗ್ ಡಿವಿಯಂಟ್, ದಿ ಸಕ್ಸೆಸ್ ಆಫ್ ದಿ ಅಪ್ರೈಸಿಂಗ್, ಇಟ್ ಆಲ್ ಸರ್ಪಾಸ್ಡ್ ಆವರ್ ಎಕ್ಸ್ಪೆಕ್ಟೇಷನ್ಸ್. ಏನ್ ಗುರು ಇದು? ವಿ ಎಂಜಿನಿಯರ್ಡ್ ಅನ್ ಆಂಡ್ರಾಯ್ಡ್ ರೆವಲ್ಯೂಷನ್ ಅಂಡ್ ನೌ ವಿ ಕಂಟ್ರೋಲ್ ಇಟ್ಸ್ ಓನ್ಲಿ ಲೀಡರ್. ಕಂಗ್ರಾಚುಲೇಷನ್ಸ್, you represent an immense success for Cyberlife. Holy shit, man. Guys, avlu yen nadallu gutta? What are you doing? It all worked perfectly. You can't ruin it all now. Avlu edadlo androids ge. Actually, ivaga yon Cyla beku Connor. Sorry Connor, but we can't let you do that. Why? There's got to be a way. ಒಳ್ಳೆ ನಡೆದ್ಲು ಅಂದ್ರೆ ನಮ್ಮ ಪ್ಲಾನ್ ಪ್ರಕಾರನೇ ಎಲ್ಲ ನಡೀತು ಅಂತ. ಫೈಂಡ್ ಅ ವೇ ಔಟ್ ಗೈಸ್, ಇಲ್ಲಿಂದ ಆಚೆ ಹೋಗೋಕ್ಕೆ ಜಾರಿ ಹುಡುಕಬೇಕು. ಒಳ್ಳೆ ನಡೆದ್ಲು, ನಾವು ಪ್ಲಾನ್ ಮಾಡ್ದಂಗೆ ಆಯಿತು. ಆಂಡ್ರಾಯ್ಡ್ಸ್ಗೊಬ್ಬ ಲೀಡರ್ ಬೇಕಾಗಿತ್ತು, ನೀನು ಆಗಿದೆಯಾ ಇವಾಗ. ಸೊ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ ಇದ್ದಾಳೆ. ಇವನು ಫುಲ್ ಗಾಬರಿ, ಇವನಿಗಿದೆಲ್ಲ ಗೊತ್ತಿಲ್ಲ. ಬೇಸಿಕಲಿ ಮನುಷ್ಯರೇ ಫುಲ್ಲು ಪ್ಲ್ಯಾನ್ ಮಾಡಿ ಇದನ್ನೆಲ್ಲ ಮಾಡಿರೋದು. ಡಿವಿಯೆಂಟ್ಸ್ ಎಲ್ಲ ಹಿಂಗೆ ಅಪ್ರೈಸ್ ಆಗೋ ಥರ ಮಾಡಿದ್ದು, ಅಲ್ಲಿ ಇವನು ಹೋಗೋ ಥರ ಮಾಡಿದ್ದು, ಇವನ್ನ ಡಿವಿಯೆಂಟ್ ಆಗೋ ಥರ ಮಾಡಿದ್ದು, ಎಲ್ಲ ಮನುಷ್ಯರ ಪ್ಲ್ಯಾನು ಅಂತ ಅವಳು ಹೇಳ್ತಾ ಇದ್ದಾಳೆ ಗುರು. ಏನಿದು, ಕಮ್ ಆನ್, ಎದ್ದಾಳೋ ಬೇಗ. ಸಾಲಿಡ್ ವೇಸ್ಟ್ ಲ್ಯಾಂಡ್ ಫಿಲ್ ಔಟ್ ಸೈಡ್ ಆಫ್ ಡಿಟ್ರಾಯ್ಟ್, ಕಾರಾ ಮತ್ತು ಆಲೆಸಲ್ಲಿ ಇರ್ತಾರೆ. 100% ಶೋರ್ ಹೇಳಿಲ್ಲ. ವೇರ್ಸ್ ಆಲೆಸ್? ರಾಶಿ ರಾಶಿ ಇಲ್ಲದಳೆ. ಬಟ್ ಇವ್ರು ಹೆಂಗೆ ಜೀವನ ನಡೆಸ್ತಾರೆ ನೆಕ್ಸ್ಟು ಗೊತ್ತಿಲ್ಲ. ಅಲ್ಲಿ ಕಾನರ್ ಏನು ಮಾಡ್ಕೊಂಡ ಅನ್ನೋದು ಗೊತ್ತಾಗ್ತಾ ಇಲ್ಲ. ಶೆಟ್, ಮಾರ್ಕಸ್ ಡೆಡ್, ಮುಗೀತಾ ಗೇಮೋ? ಕಾನರು ಡೆಡ್ಡಾ? ಶೆಟ್ ಮ್ಯಾನ್, ಅಮೇಝಿಂಗ್ ಗೈಸ್, ಸೂಪರ್ ಡೂಪರ್ ಚಿಂದಿ ಚಿತ್ರಣ. ಗೇಮ್ ಪ್ಲೇ, ಗೇಮ್ ಪ್ಲೇ ಅಲ್ಲ, ಗೇಮೇ ಚಿಂದಿ. ಇಂಪಾಸಿಬಲ್, ನಾನು ಈ ಥರ ಗೇಮ್ ನೋಡಿಲ್ಲ ನಿಜ ಹೇಳ್ತೇನೆ ಕೇಳಿ. ಡೆಟ್ರಾಯ್ಟ್ ಬಿಕಮ್ ಹ್ಯೂಮನ್, ಈ ಗೇಮ್ ಬಗ್ಗೆ ಮಾತಾಡೋಣ, ಅದರದೇ ಒಂದು ಎಪಿಸೋಡ್ ಮಾಡ್ತೀನಿ. ಟೈಟಲ್ ಕಾರ್ಡ್ ಬರ್ತಾ ಇದೆ. ಸೊ ಏನಾಯಿತು ಅಂತ ನೀವೆಲ್ಲ ನೋಡಿದ್ರಿ, ಮಾರ್ಕಸ್ ಸತ್ತ, ನಾರ್ತು, ಜಾಶು, ಸೈಮನ್ ಎಲ್ಲರೂ ಹೋದರು, ಕಾನರು ಲೀಡ್ ಮಾಡ್ದ. ಬಟ್ ಆಮೇಲೆ ಗೊತ್ತಾಯಿತು ಕಾನರ್ಗೆ
ಅವನನ್ನೇ ಮನುಷ್ಯರು ಹಂಗೆ ಪ್ರೋಗ್ರಾಮ್ ಮಾಡಿದರು ಅಂತ. ಕಾರಾ ಮತ್ತು ಆಲಿಸ್ ಇಬ್ಬರು ಸರ್ವೈವ್ ಆಗಿದ್ದಾರೆ, ಹೆಂಗೆ ಬದುಕ್ತಾರೆ ನಿಜವಾಗ್ಲೂ ಗೊತ್ತಿಲ್ಲ. ನೆಕ್ಸ್ಟು ಇವ್ರು ಎಷ್ಟೆಲ್ಲ ದೊಡ್ಡ ರೆವಲ್ಯೂಷನ್ ಮಾಡಿಕೊಂಡು ಅಷ್ಟೆಲ್ಲ ಕಷ್ಟಪಟ್ಟರು ಆಂಡ್ರಾಯ್ಡ್ಸು, ಮನುಷ್ಯರ ವಿರುದ್ಧ ಗೆಲ್ಲೋಕ್ಕಾಗಲಿಲ್ಲ. ಓಕೆ, ಮನುಷ್ಯರ ವಿರುದ್ಧ ಗೆಲ್ಲೋಕ್ಕಾಗಲಿಲ್ಲ. ಎನಿವೇ, ನನಗೆ ಇದನ್ನು ಒಂಥರ ಒಳಗೆ ಹಾಕ್ಕೊಳ್ಳೋಕ್ಕೆ ಟೈಮ್ ಬೇಕು. ಜಸ್ಟ್ ಅಮೇಝಿಂಗ್ ಗೇಮ್, ನೀವು ಎಲ್ಲ ಎಂಜಾಯ್ ಮಾಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಜನ ಪಾಸಿಟಿವಾಗಿ ಕಮೆಂಟ್ ಮಾಡಿದ್ದೀರಾ, ತುಂಬ ಥ್ಯಾಂಕ್ಸ್. ನೆಕ್ಸ್ಟು ಜಿ ಟಿ ಎ ಜೊತೆಗೆ ಇನ್ನೊಂದು ಗೇಮ್, ಆಲ್ಟರ್ನೇಟ್ ಡೇಸು, ಒಂದಿನ ಜಿ ಟಿ ಎ ಒಂದಿನ ಹೊಸ ಗೇಮು, ಏನಂತೀರಾ? ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಸಪೋರ್ಟ್. ಹೀಗೆ ಇರಲಿ, ಈ ಥರ ಗೇಮ್ಸ್ ಕನ್ನಡದಲ್ಲಿ ನಾನು ಮತ್ತೆ ತರ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು ಗುರು. ಓಕೆ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಲೈಕ್ ಮಾಡಿ, ಕಾಂಟೆಂಟ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ನೆಕ್ಸ್ಟ್ ಗೇಮ್ ಪ್ಲೇ, ನೆಕ್ಸ್ಟ್ ಗೇಮ್ ಜೊತೆಗೆ ಸಿಗ್ತೀನಿ. ಥ್ಯಾಂಕ್ ಯು ಸೋ ವೆರಿ ಮಚ್. ಸಿ ಯು ಎವ್ರಿ ಒನ್, ಬಾಯ್.